ಅಧ್ಯಾಯ 19. ಕಪಟವಾಗಿ ಮಾತಾಡುವ ಮೂಢನಿಗಿಂತ ನಿರ್ದೋಷಿಯಾಗಿ ನಡೆಯುವ ಬಡವನೇ ಲೇಸು. ಅರಿವಿಲ್ಲದ ಹುರುಪು ಸರಿಯಲ್ಲ, ದುಡುಕುವ ಕಾಲು ದಾರಿ ತಪ್ಪುವುದು ದಿಟ. ಮನುಷ್ಯನ ಬಾಳಿನ ಅಳಿವು ತನ್ನ ಮೂರ್ಖತನದಿಂದ, ಆದರೂ ಅವನು ಸಿಡಿದೇಳುವುದು ಸರ್ವೇಶ್ವರನ ವಿರುದ್ಧ. ಧನವಂತನಿಗೆ ಸ್ನೇಹಿತರು ಬಹುಮಂದಿ, ಬಡವನಿಗಿದ್ದ ಗೆಳೆಯನೂ ಪರಾರಿ. ಕಳ್ಳ ಸಾಕ್ಷಿ ದಂಡನೆಯನ್ನು ಪಡೆಯದಿರನು, ಸುಳ್ಳಾಡುವವನು ಅದನ್ನು ತಪ್ಪಿಸಿಕೊಳ್ಳಲಾರನು. ಉದಾರಿಯ ಕೃಪೆ ಕೋರುವವರು ಅನೇಕರು, ದಾನಶೂರನಿಗೆ ಎಲ್ಲರೂ ಸ್ನೇಹಿತರು. ಬಡವನನ್ನು ಬಂಧುಗಳೆಲ್ಲರೂ ಹಗೆ ಮಾಡುವರು, ಮಿತ್ರರು ಕರೆಯಾಗಿ ಅವನಿಗೆ ದೂರವಾಗುವರು. ಹಿಂಬಾಲಿಸಿ ಬರುವವರು ಅವನ ಬಾಯಿ ಮಾತನ್ನು ನಂಬರು. ಬುದ್ಧಿಯನ್ನು ಗಳಿಸುವವನು ತನಗೆ ತಾನೇ ಗೆಳೆಯನು, ವಿವೇಕವನ್ನು ಕಾಪಾಡುವವನು ಪಡೆಯುವನು ಏಳಿಗೆಯನ್ನು. ಕಳ್ಳ ಸಾಕ್ಷಿ ದಂಡನೆಯನ್ನು ಹೊಂದದಿರನು, ಸುಳ್ಳಾಡುವವನು ಹಾಳಾಗಿ ಹೋಗುವನು. ಭೋಗ ಜೀವನ ಬುದ್ಧಿಹೀನನಿಗೆ ಯೋಗ್ಯವಲ್ಲ, ದೊರೆಗಳ ಮೇಲೆ ದೊರೆತನ ದಾಸನಿಗೆ ತಕ್ಕುದಲ್ಲ. ವಿವೇಕಿಯು ಸಿಟ್ಟುಗೊಳ್ಳಲು ತಡ ಮಾಡುತ್ತಾನೆ, ತಪ್ಪನ್ನು ಕ್ಷಮಿಸುವುದೆಂದರೆ ಅವನಿಗೆ ಹೆಮ್ಮೆ. ರಾಜನ ರೋಷ ಸಿಂಹದ ಗರ್ಜನೆಯು, ಅವನ ದಯೆ ಹುಲ್ಲಿನ ಮೇಲಣ ಇಬ್ಬನಿಯು. ಬುದ್ಧಿಹೀನನಾದ ಮಗ ತಂದೆಗೆ ತರುತ್ತಾನೆ ಹಾನಿ, ಜಗಳವಾಡುವ ಹೆಂಡತಿ ತಟತಟನೆ ತೊಟ್ಟಿಕ್ಕುವ ಹನಿ. ಮನೆ ಮಾರು ಆಸ್ತಿಪಾಸ್ತಿ ಬರುತ್ತವೆ ಪಿತ್ರಾರ್ಜಿತವಾಗಿ, ವಿವೇಕಿಯಾದ ಹೆಂಡತಿ ಸಿಕ್ಕುವುದು ಸರ್ವೇಶ್ವರನ ಅನುಗ್ರಹವಾಗಿ. ಮೈಗಳ್ಳತನ ಗಾಢ ನಿದ್ರೆಯಲ್ಲಿ ಮುಳುಗಿಸುವುದು, ಸೋಮಾರಿಯು ಹಸಿವಿನಿಂದ ಬಳಲುವನು. ದೈವಾಜ್ಞೆಯನ್ನು ಪಾಲಿಸುವವನು ತನ್ನನ್ನೇ ಕಾಪಾಡಿಕೊಳ್ಳುವನು, ದೈವ ವಾರ್ತೆಯ ಬಗ್ಗೆ ಅಜಾಗೃತನಾಗಿರುವವನು ಸಾಯುವನು. ಬಡವರಿಗೆ ತೋರುವ ದಯೆ ಸರ್ವೇಶ್ವರನಿಗೆ ಕೊಟ್ಟ ಸಾಲ, ಆ ಉಪಕಾರಕ್ಕೆ ಸರ್ವೇಶ್ವರನಿಂದಲೇ ಪ್ರತ್ಯುಪಕಾರ. ತಿದ್ದಿಕೊಳ್ಳುವನೆಂಬ ನಂಬಿಕೆ ಇರುವಾಗಲೇ ಮಗನನ್ನು ಶಿಕ್ಷಿಸು, ಇಲ್ಲವಾದರೆ ಅವನ ಅಳಿವಿಗೆ ನೀನೇ ಕಾರಣನಾಗುವೆ. ಕಡುಕೋಪಿ ದಂಡನೆಯನ್ನು ಅನುಭವಿಸಲಿ ಬಿಡು, ಒಮ್ಮೆ ಬಿಡಿಸಿದರೆ ಬಾರಿ ಬಾರಿಗೂ ಬಿಡಿಸಬೇಕಾಗುವುದು. ಬುದ್ಧಿವಾದವನ್ನು ಕೇಳು, ತಿದ್ದುಪಾಟನ್ನು ಅಂಗೀಕರಿಸು, ಹಾಗೆ ಮಾಡಿದರೆ ಮುಂದಕ್ಕೆ ಜ್ಞಾನಿಯಾಗಿ ಬಾಳುವೆ. ಮನುಜನ ಮನದಲ್ಲಿ ಏಳುವ ಯೋಜನೆಗಳು ಹಲವು, ಈಡೇರುವುದಾದರೂ ಸರ್ವೇಶ್ವರನ ಸಂಕಲ್ಪವು. ಅತಿ ಆಸೆ ಗತಿಗೇಡು, ಇದ್ದು ಇಲ್ಲವೆನ್ನುವನಿಗಿಂತ ಏನೂ ಇಲ್ಲದವನೇ ಲೇಸು. ಸರ್ವೇಶ್ವರನಲ್ಲಿ ಭಯಭಕ್ತಿಯುಳ್ಳವನಿಗೆ ಜೀವಪ್ರಾಪ್ತಿ, ಅಂಥವನು ಸಂತುಷ್ಟನಾಗಿ ಬಾಳುವನು, ಅವನಿಗೆ ಕೇಡು ಸಂಭವಿಸದು. ಮೈಗಳ್ಳ ಕೈ ಹಾಕುತ್ತಾನೆ ತುತ್ತಿಗೆ, ಆದರೆ ಎತ್ತಲಾರ ಬಾಯ ಹತ್ತಿರಕ್ಕೆ. ಕುಚೋದ್ಯನಿಗೆ ಹೊಡೆ, ಮುಗ್ಧರು ಅದನ್ನು ಕಂಡು ಜಾಣರಾಗುವರು. ಜ್ಞಾನಿಯನ್ನು ಗದರಿಸಿದರೆ ಸಾಕು, ಅವನು ಮತ್ತಷ್ಟು ಜ್ಞಾನಿಯಾಗುವನು. ತಂದೆಯನ್ನು ಹೊಡೆದು ತಾಯಿಯನ್ನು ಓಡಿಸುವ ಮಗನು ನಿಂದೆ ಅವಮಾನಗಳಿಗೆ ತುತ್ತಾಗುವನು. ಮಗನೇ, ಉಪದೇಶ ಕೇಳುವುದನ್ನು ನಿಲ್ಲಿಸಬೇಡ, ನಿಲ್ಲಿಸಿದೆಯಾದರೆ ಬುದ್ಧಿಮಾತಿನಿಂದ ವಂಚಿತನಾಗುವೆ. ನೀಚ ಸಾಕ್ಷಿ ನ್ಯಾಯ ತೀರ್ಪನ್ನು ಮರ್ಯಾದಿಸನು, ದುಷ್ಟ ಸಾಕ್ಷಿ ದ್ರೋಹವನ್ನು ನುಂಗಿಬಿಡುವನು. ಕುಚೋದ್ಯನಿಗೆ ಕಾದಿದೆ ನ್ಯಾಯ ತೀರ್ಪು, ದಡ್ಡನ ಬೆನ್ನಿಗೆ ಬೀಳಲಿದೆ ದೊಣ್ಣೆ ಪೆಟ್ಟು.